Please, Tago. Nani hechu samaya illa. Please, Sanju. Bega, Sanju. Tago, Sanju. Kattu, Sanju. Sanju. Thank you.
ಮಗನ ಮುಖನ್ ಬಂದು ಒಂದ್ಸರಿ ನೋಡಿ. ಅಪ್ಪ ಏನ್ ಯೋಚನೆ ಮಾಡ್ತಾ ಇದ್ದೀರಾ? ಈಗ ನೀವು ಹೋಗ್ಬೇಕು.
ಏನ್ ನೋಡ್ತಾ ಇದ್ದೀರಾ? ಎಲ್ಲ ಮುಗ್ದೋಯ್ತಲ್ಲ, ಇವಾಗ ಯಾಕೆ ಬಂದ್ರಿ? ಏನ್ ಉಳ್ಕೊಂಡಿದೆ ಅಂತ ಬಂದ್ರಿ? ಹೋಗಿ, ಹೊರಟೋಗಿ ಇಲ್ಲಿಂದ. ಕಷ್ಟದಲ್ಲಿದ್ದಾಗ ಅವನ್ ಸಹಾಯಕ್ಕೆ ಬರ್ಲಿಲ್ಲ, ಅಪ್ಪ ಬೇಕು ಅನ್ಸಿದಾಗ ಅವನ್ ಜೊತೆ ನಿಲ್ಲಿಲ್ಲ, ಇವಾಗ ಸತ್ತು ಬೂದಿ ಆಗ್ತಿರುವಾಗ ಬಂದ್ರೆ ಏನ್ ಬಂದ್ ಭಾಗ್ಯ? ಅಪ್ಪ ಇಷ್ಟಾನ, ಅಣ್ಣ ಇಷ್ಟಾನ ಅಂತ ಯಾರಾದ್ರೂ ನನ್ನ ಹತ್ರ ಕೇಳಿದ್ರೆ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ನನಗೆ ನನ್ನ ಅಣ್ಣ ಇಷ್ಟ ಅಂತ. ನೀವು ನನಗೆ ಕೊಟ್ಟಿರೋ ಪ್ರೀತಿಗಿಂತ 10 ಪಟ್ಟು ಹೆಚ್ಚು ಪ್ರೀತಿ ಕೊಟ್ಟಿದ್ದು ನನ್ನಣ್ಣ ಸಾತ್ವಿಕ್. ಅಣ್ಣ ಸಹಾಯಕ್ ಬಿದ್ದಿದ್ದಾನೆ ಅಂತ ಗೊತ್ತಿದ್ರು ಕೊನೆಗಾಲದಲ್ಲಿ ಅವ್ನ ಮುಖ ನೋಡಕ್ ಬಂದಿಲ್ಲ, ನೀವು ನಾಚಿಕೆ ಆಗ್ಬೇಕು ನಿಮ್ಗೆ. ಯಾರಿಗೆ ಹೆದರ್ಕೊಂಡು ಬದುಕ್ತಾ ಇದ್ದೀರಿ? ನಿಮ್ದು ಒಂದು ಬದುಕ. ಅಣ್ಣ ಬದುಕೋದ್ ಕಷ್ಟ ಅಂತ ಗೊತ್ತಾದ್ಮೇಲೆ ಕೂಡ ಕಲ್ಲು ಬಂಡೆ ತರ ನಿಂತಿದ್ರಲ್ಲ, ನಿಮ್ಗೆ ಹೃದಯ ಅನ್ನೋದಿಲ್ವಾ? ನನಗೆ ನನ್ನ ಅಣ್ಣ ಹೀಗಾದ್ಮೇಲೆ ಅಂತ ಹೊಟ್ಟೆ ಉರಿ ತರುವಾಗ ನಿಮ್ಗೇನು ಅನ್ಸೋದಿಲ್ವಾ ಅಪ್ಪ? ಈ ನಾಟಕದ ಕಣ್ಣೀರು ನನ್ ಮುಂದೆ ಬೇಡ, ಹೋಗಿ ಹೊರಟೋಗಿ ಇಲ್ಲಿಂದ. ಸ್ವಲ್ಪ ಮಾನವೀಯತೆ ಇಲ್ಲದ ಮನುಷ್ಯರು ನೀವು. ನನ್ನ ಅಣ್ಣನ ಸಾವು ನಿಮ್ಮನ್ನ ಇಡೀ ಲೈಫ್ ಕಾಡ್ತಾ ಇರುತ್ತೆ, ನೋಡ್ತಾ ಇರಿ. ಅಣ್ಣ ಸಾಯುವಾಗ ಅದೆಷ್ಟು ನೋವು ಅನುಭವಿಸ್ದ ಗೊತ್ತಾ ನಿಮ್ಗೆ? ನನ್ಗಷ್ಟು ದೊಡ್ಡ ಕಾಯಿಲೆ ಇದೆ ಅಂತ ಮೊದ್ಲೇ ಗೊತ್ತಿದ್ರು, ಅದನ್ನ ಮುಚ್ಚಿಟ್ಟು ನನ್ ಪ್ರೀತಿ ಕೊಡ್ತಾ ಬಂದ, ಯಾರಿಗೂ ಹೇಳ್ಕೊಳ್ದೆ ಆ ನೋವನ್ನ ತಾನೊಬ್ಬನೇ ಅನುಭವಿಸ್ತಾ ಬಂದ. ನನ್ ಕಣ್ಗೆ ನೀವು ಮನುಷ್ಯರ ಕಾಣ್ತಾ ಇಲ್ಲ, ಕಲ್ ಬಂಡೆ ತರ ಕಾಣ್ತಾ ಇದೀರ. ಹೋಗಿ, ಯಾರಿಗೋ ಗುಲಾಮರಾಗಿ ಬದುಕ್ತಾ ಇದೀರಲ್ಲ, ಅದೇ ಬದುಕನ್ನು ಮುಂದುವರಿಸಿ. ಅವ್ರ ಸೇವೆ ಮಾಡ್ಕೊಂಡೇ ನೆಮ್ಮದಿಯಾಗಿದ್ಬಿಡಿ, ನಿಮ್ದು ಒಂದು ಬದುಕ. ನಿಮ್ ಮಗ ಅಂತ ಹೇಳ್ಕೊಳಕ್ಕೆ ನನಗ್ ನಾಚಿಕೆ ಆಗ್ತಾ ಇದೆ. ಅನ್ಸುತ್ತೆ ನೀವಿಬ್ರೆ ಜೋಡಿ ಆಗೋದು ಅಂತ. ಯಾರು ಅಳ್ಬೇಡಿ, ದುಃಖನು ಪಡ್ಬೇಡಿ. ನಾವ್ ಹೀಗ್ ದುಃಖದಲ್ಲಿರೋದು ಅವ್ನಿಗಿಷ್ಟ ಆಗಲ್ಲ.
ಬದುಕಿರೋ ಅಷ್ಟಿನ ನನ್ನ ತಾಯಿ ತಂಗಿ ನಗ್ನಗ್ತಾ ಇರಬೇಕು ಅಂತ ಬಯಸ್ತೇವೆ ನಾವು. ಸಾಯೋವಾಗ್ಲೂ ಅಷ್ಟೆ, ನಾನು ಸತ್ತ ಮೇಲೆ ಯಾರು ಅಳ್ಕೊಡ್ದು ಅಂತ ಕೇಳ್ಕೊಂಡಿದ್ದಾನೆ. ನನ್ನ ಮಗ ಇಲ್ಲ ಅನ್ನೋ ನೋವು ನಾನು ಬದುಕಿರೋವರೆಗೂ ನನಗೆ ಕಾಡುತ್ತೆ. ಆದರೆ ಯಾರಿಗೂ ನೋವು ಕೊಡದೆ ಬದುಕಿದ ನನ್ನ ಮಗನ ಕೊನೆ ಆಸೆನ ನಾನು ಖಂಡಿತವಾಗ್ಲೂ ಇಡೀ. ಸಂಜು, ನೀನು ನನ್ನ ಇನ್ನೊಂದು ಮಗ, ಮುಂದೆ ನಿಂತು ಎಲ್ಲ ಮಾಡಿಕೊಟ್ಟೆ. ದೊಡ್ಡಮ್ಮ, ಅಣ್ಣ ನನ್ಗೆ ಕೊಟ್ಟ ಪ್ರೀತಿಗೆ ನಾನು ಅವನಿಗೆ ಮಾಡಿದ್ದಿಷ್ಟೇ. ಅಪ್ಪ ಅಮ್ಮ ಎಷ್ಟು ಎತ್ತಾಡ್ಸಿದ್ರು ಅಷ್ಟೇ ಪ್ರೀತಿ ಅಣ್ಣ ನಂಗೆ ಕೊಟ್ಟಿದ್ದಾನೆ. ಕೊನೆ ಕ್ಷಣದಲ್ಲಿ ಅವನ ಆಸೆನ ಪೂರೈಸೋ ಭಾಗ್ಯ ಸಿಕ್ಕಿದ್ದಷ್ಟೇ ನನ್ನ ಪುಣ್ಯ. ಶಾಲಿ, ಅಣ್ಣ ಇಳ್ದೇ ಇರೋ ನೋವು ನಿಂಗೆ ಕಾಡದೆ ಇರೋವಾಗ ನಾನು ನೋಡ್ಕೋತೀನಿ. ಸಾತ್ವಿಕ ನನ್ನ ಜಾಗದಲ್ಲಿ ಇದು ಮುಂದೆ ನಾನು ಇರ್ತೀನಿ. ಶಾಲಿ, ಸಾತ್ವಿಕಣ್ಣ ಇನ್ನೂ ಕೆಲವೊಂದು ಜವಾಬ್ದಾರಿನ ನಂಗೆ ವಹಿಸಿದ್ದಾನೆ, ಅದನ್ನೆಲ್ಲ ಪೂರೈಸ್ತೀನಿ. ಅವನ್ನೆಲ್ಲ ಆಸೆಗಳನ್ನು ನಾನು ಪೂರೈಸ್ತೀನಿ. ದೊಡ್ಡಮ್ಮ, ನಿಮ್ಗೆ ಯಾರೂ ಇಲ್ಲ ಅನ್ನೋ ನೋವು ಕಾಡದೇ ಇರೋವಾಗ ನಾನು ನೋಡ್ಕೋತೀನಿ. ಸಾತ್ವಿಕ ನನ್ನ ಜಾಗದಲ್ಲಿ ನಾನು ಇರ್ತೀನಿ. ಅಣ್ಣ ಎಲ್ಲೂ ಹೋಗಿಲ್ಲ, ನನ್ನಲ್ಲೇ ಇದ್ದಾನೆ ಅನ್ಕೊಳ್ಳಿ. ಚಿಕ್ಕ ವಯಸ್ಸಿಂದನೂ ಅವ್ನು ನನ್ನ ಕೈ ಇಟ್ಟು ನಡೆಸಿದ್ದಾನೆ, ಇನ್ನು ಮುಂದೆ ಕೂಡ ನಡೆಸ್ತಾನೆ. ದೊಡ್ಡಮ್ಮ, ಅವ್ನ ನೋವಾದಾಗ ನಾನು ನೋಡ್ಕೋತೀನಿ, ಎಲ್ಲ ಸರಿ ಹೋಗುತ್ತೆ. ದೊಡ್ಡಮ್ಮ, ನಾನು ಹೋಗಿ ಬರ್ತೀನಿ. ಸಂಜು, ಒಬ್ಬನೇ ಎಲ್ಲಿಗೆ ಹೋಗ್ತಿದ್ಯಾ? ಶಾರ್ವರಿ ನಿನ್ನ ಹೆಂಡತಿ, ನೀನ್ ಎಲ್ಲಿರ್ತೀಯೋ ಅವಳನ್ನ ಅಲ್ಲಿ ಕರ್ಕೊಂಡು ಹೋಗೋದು ನಿನ್ನ ಕರ್ತವ್ಯ ಅಲ್ವಾ? ನಿನ್ನ ಮದುವೆ ಅದ್ಧೂರಿಯಾಗಿ ಸಾವಿರಾರು ಜನಗಳ ಮುಂದೆ ಅಗ್ನಿ ಸಾಕ್ಷಿಯಾಗಿ ನಡೆದೇ ಇದ್ರು, ನೀನು ಶಾರ್ವರಿಗೆ ತಾಳಿ ಕಟ್ಟಿದ ಕ್ಷಣದಿಂದಲೇ ನೀವಿಬ್ರು ಗಂಡ ಹೆಂಡತಿ ಆಗಿದ್ದೀರ. ಇದಕ್ಕೆ ನಾನು, ಶಾಲಿನಿ, ನಿಮ್ಮಣ್ಣ ಸಾತ್ವಿಕ್ ಸಾಕ್ಷಿ. ನೀವಿಬ್ರು ಒಟ್ಟಿಗೆ ಬಾಳ್ಬೇಕು ಅನ್ನೋದು ಸಾತ್ವಿಕ್ ಕೊನೆ ಆಸೆ ಅಂತ ನಿನಗೆ ಗೊತ್ತಿದೆ ಅಲ್ವಾ? ಆದ್ರೆ ದೊಡ್ಡಮ್ಮ, ಸಾತ್ವಿಕ್ ಅಣ್ಣನ ಇನ್ನೊಂದು ಆಸೆ ಇದೆ, ಅದೇನಂದ್ರೆ? ನೋಡು ಸಂಜು, ಸಾತ್ವಿಕ್ ಯಾವುದೇ ಆಸೆ ಇರಲಿ, ಅದನ್ನು ಪೂರೈಸೋದಕ್ಕೆ ನಾನು ನಿನ್ನ ಜೊತೆ ಇರ್ತೀನಿ. ಈಗ ನೀನು ಮಾಡಬೇಕಾಗಿರೋ ಕರ್ತವ್ಯ ಏನು ಅಂದರೆ, ಶಾರ್ವರಿನ ಆ ಮನೆಗೆ ಕರ್ಕೊಂಡು ಹೋಗೋದು. ಶಾರ್ವರಿ ಆ ಮನೆ ಸೊಸೆ ಅಂತ ಎಲ್ಲರನ್ನೂ ಒಪ್ಪಿಸೋದು. ಒಂದು ಹೆಣ್ಣು ಗಂಡನಿಂದ ದೂರ ಆಗಿ ಬದುಕು ನಡೆಸೋದು ಎಷ್ಟು ಕಷ್ಟ ಅಂತ 25 ವರ್ಷದಿಂದ ನೋಡ್ತಾ ಬಂದಿದ್ದೀನಿ. ನಾನು ಅನುಭವಿಸಿರೋ ಕಷ್ಟ ನೋವೆಲ್ಲ ಶಾರ್ವರಿಗೆ ಬರಬಾರ್ದು ಅಲ್ವಾ? ಖಂಡಿತ ಬರಲ್ಲ ದೊಡ್ಡಮ್ಮ, ಬರೀ ಶಾರ್ವರಿಗಷ್ಟೇ ಅಲ್ಲ, ನಿಮಗೂ ಶಾಲಿನಿಗೂ ಇನ್ ಮುಂದೆ ಯಾವುದೇ ಕಷ್ಟ ನೋವು ಬರದ ಹಾಗೆ ನಾನು ನೋಡ್ಕೋತೀನಿ. ನಿಮ್ಗಿಷ್ಟು ದಿನ ಇದ್ದ ಕೊರತೆನ ನಾನು ಹೋಗ್ಲಾಡಿಸ್ತೀನಿ. ನೀವು ಅಪ್ಪ ಒಟ್ಟಿಗೆ ಸಂತೋಷವಾಗಿರೋದನ್ನ ನಾನು ನೋಡಬೇಕು. ಸಂಜು, ಇನ್ನೂ ಏನು ಯೋಚನೆ ಮಾಡ್ತಿದ್ಯಾ? ನಾನು ಹೇಳೋದು ನಿಂಗೆ ಸರಿ ಅನಿಸ್ತಾ ಇಲ್ವಾ? ಅಯ್ಯೋ ಹಾಗಲ್ಲ ದೊಡ್ಡಮ್ಮ, ನೀವು ಹೇಳೋ ಒಂದೊಂದು ಮಾತಲ್ಲೂ ಸತ್ಯ ಇದೆ. ಶಾರ್ವರಿ, ಬಾಯಿಲಿ.
ನಿನ್ ಮನಸ್ಸಿನ ನೋವು ನಂಗೆ ಅರ್ಥ ಆಗುತ್ತೆ ಪುಟ್ಟ. ಆದ್ರೆ ಕೆಲವು ಪರಿಸ್ಥಿತಿಲಿ ನಾವ್ ಅನ್ಕೊಂಡ ಹಾಗೆ ಯಾವುದೂ ನಡೆಯಲ್ಲ. ಆದ್ರೆ ಸಾತ್ವಿಕ್ ಮಾಡಿದ್ರಲ್ಲಿ ತಪ್ಪಿಲ್ಲ. ಅವನ ಆಸೆಯಂತೆ ಸಂಜು ನಿಂಗೆ ತಾಳಿ ಕಟ್ಟಿದ್ದು ತಪ್ಪಲ್ಲ. ತಾಳಿ ಕಟ್ಟೋವಾಗ ನೀನು ಸುಮ್ಮನೆ ಇದ್ದೆ ಅಂದ್ರೆ ಅದು ನೀನು ಸಾತ್ವಿಕ್ ಕೊಟ್ಟಿರೋ ಬೆಲೆ.